ನಾಡನ್ನು ಮೆಟ್ಟಿ ತುಳಿಯಬೇಕೆಂಬ ಕೆಟ್ಟ ಬ್ರಿಟಿಷರ ಯುದ್ಧ ನಡೆಯಿತು. ಭಾರತೀಯರ ಯುದ್ಧ. ಈ ರುದ್ರ ಭೂಮಿಯಲ್ಲಿ ಭದ್ರಕೋಟೆ ಕಟ್ಟಲೇಬೇಕೆಂಬ ಪಾಕಿಸ್ತಾನ್ ಜೊತೆ ನಡೆಯಿತು ಹಿಂದೂಸ್ತಾನ್ ಯುದ್ಧ. ಲೇಖಚಂದ್ರ, ನಾನು ಕಣ್ಣಿಟ್ಟ ಹೆಣ್ಣಿಗೆ ನಡೆಯಲಿದೆ ನನ್ನ ನಿನ್ನ ಮಹಾಯುದ್ಧ. ಸಿಡಿಗುಂಡು ಬಂದ ಬೆಂಕಿಯ ಚಂದು ಬಂದ ಸಿಡಿಗುಂಡು ಬಂದ ಬೆಂಕಿಯ ಚಂದು ಹುಲಿ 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 ಇದೇನೋ ಮಿತ್ರ, ಒಬ್ಬನೇ ನೆತ್ತು ಶತ್ರುವಿನ ಬಗ್ಗೆ ವಿಚಾರ ಮಾಡುತ್ತಿರುವೆಯಲ್ಲ? ವಿಚಾರ ಮಾಡ್ಲೇಬೇಕು ಬಾಸ್, ವಿಚಾರ ಮಾಡ್ಲೇಬೇಕು. ಆ ಗಜೇಂದ್ರನ ಗರ್ವ ಅಡಗಿಸಲೇಬೇಕು.
ಸಾವ್ಕಾರ ಆ ಮಕ್ಕಳ ಕತೆ ಮುಗಿಸ್ಬಿಡ್ರಿ. ಲೇ ಮರುಗುಡಿ, ಮೊದಲು ಅವರ ಕತೆ ಮುಗಿಸೋದಕ್ಕಿಂತ ಮುಂಚೆ ಆ ರಣವಿಕ್ರಮನ ಜಮೀನನ್ನು ವಿಡಿಯೋ ಮಾಡಿಕೊಂಡು ಬಂದಿದ್ದೀಯನು? ವಿಡಿಯೋ ಮಾಡ್ಕೊಂಡ್ ಬಂದನ್ರಿ ಸಾವ್ಕಾರ. ಅದ್ರಾಗ ಒಂದ್ ಹಕ್ಕಿದ ನಮ್ ವಿಡಿಯೋದಾಗ ಪಕ್ಕಾ ಮುಡಿ ಬಂದಿತ್ರಿ ತನಿಯಾರ. ಲೇ ಮರುಗುಡಿ, ಅದ ಯಾವ ಗೂಡಿನ ಹಕ್ಕೆ? ಬೇರೆ ಯಾವ ಗುಣ್ಯ ಹಾಕಲ್ರಿ ಸಾವ್ಕಾರ, ಪಕ್ಕ ನಿಮ್ಮ ಗುಣ್ಯ ಹಾಕೈತಿ ನೋಡ್ರಿ ಸಾವ್ಕಾರ. ಲೇ ಶೆಟ್ಟಿ, ಏನು ಹೇಳುತ್ತಿರುವೆ? ನೀವ್ ಹೇಳಕ್ ಇನ್ನೇನು ಉಳಿದೈತಿ ಸಾವ್ಕಾರ? ನಾ ವಿಡಿಯೋ ಮಾಡ್ಕೋ ಚಿಕ್ನ್ಯಾಗ ಆಗ ಜನ ಜೊತೆ ತೇಕಿ ಮಾಡ್ಕೊಂತಿದ್ದು ಕರೆನ ಐತ್ರಿ. ಲೇ ಗಜೇಂದ್ರ, ನನ್ನ ಮನೆಗೆ ಬಂದು ನನಗೆ ಸಿಕ್ಕತ್ತೆ ಮಾತನಾಡುತ್ತೀಯನು? ಹಲ್ಕ ನನ್ನ ಮಗನೇ, ಈಗ ನನ್ನ ತಂಗಿಯ ಮೇಲೆ ಕೆಟ್ಟದ ಕಾಮದ ಕಣ್ಣು ಹಾಕಿರುವೇನು? ಹಲ್ಕ ನನ್ನ ಮಗನೇ, ನಿನ್ನ ಮನೆತನ ಸರ್ವನಾಶ. ಸರ್ವನಾಶ ಸರ್ವನಾಶ ಮಾಡಲು ಸದಾ ಸಿದ್ಧನಾಗಿರುವಾಗ ಈ ರೌಡಿ ರಾಜನಿಗೆ ಅಪ್ಪನೆ ಕೊಟ್ಟು ನೋಡಿ ಬಾಸ್, ಈಗಲೇ ಹೋಗಿ ಸರ್ವನಾಶ ಮಾಡಬಲ್ಲ. ಸರ್ವನಾಶ ಮಾಡಬೇಕು ರಾಜ, ಸರ್ವನಾಶ ಮಾಡಬೇಕು. ಅಲ್ಲಿವರೆಗೂ ಈ ನಂಜೇಗೌಡನಿಗೆ ನೆಮ್ಮದಿನೇ ಇಲ್ಲ. ಲೇ ಮರಿಬಿಡಿ, ಇದೇ ಖುಷಿಗಾಗಿ ಫುಲ್ ಬಾಟ್ ನಿಚ್ಕಿನ್ ತೆಗೆದುಕೊಂಡು ಬಾ. ಆತ್ರಿ ತನಿ ಈಗಿನ ತೆಗೆದುಕೊಂಡು ಬರ್ತೇನೆ. ಅಣ್ಣ ತೆಗೆದುಕೋ ಕಾಫಿ. ಬೆಂಕಿ ಹಚ್ಚು ನಿನ್ನ ಕಾಪಿಗೆ. ಒಬ್ಬಳೇ ತಂಗಿ ಅಂತ ಮುದ್ದಾಗಿ ಸಾಕಿದನಲ್ಲ, ಅದು ನನ್ನ ದೊಡ್ಡ ತಪ್ಪು. ಯಾಕಣ್ಣ, ಏನಾಗಿದೆ ನಿನಗೆ? ಒತ್ತಿಡ್ದಿದೆ ಶಿವರ್ಣ, ನನಗೆ ಒತ್ತಿಡ್ದಿದೆ. ಆ ಗಜೇಂದ್ರನ ಪ್ರೀತಿ ಮಾಡಿದ್ದು ನಿಜ ತಾನೆ? ಸುಳ್ಳಣ್ಣ ಸುಳ್ಳು. ಅಂತ ಕೆಟ್ಟ ಪದ ನನ್ನ ಮೇಲೆ ಹೊರಸ್ಬೇಡ, ನಾ ಹೊರಸ್ಬೇಡ. ಯಾಕೆ ಹೇಳ್ತೀವ ಸುಳ್ಳು? ಆ ಗಜಾನನ್ ಜೊತೆ ಡ್ಯಾನ್ಸ್ ಮಾಡಿದ ಕರೆನ ಐತಿ. ಅಣ್ಣ, ಇವ್ರ ಮಾತನ್ನ ನಂಬೇಡಣ್ಣ. ನಾನು ಒಂಟಿಯಾಗಿ ಕಾಡಲ್ಲಿ ನಡೆಯೋದನ್ನ ನೋಡಿ ಆ ಗಜೇಂದ್ರನ ಈ ಪಾಪಿ ನನ್ನ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ. ಆಗ ದೇವ ಮಾನವರಾಗಿ ಬಂದು ಕಾಪಾಡಿದ ಗಜೇಂದ್ರ ಅಣ್ಣ. ಏನು ಹೇಳುತ್ತಿ ಸುವರ್ಣ? ಅನ್ನ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣು ಹಾಕುವ ಕಟುಕ ನಾನಲ್ಲ. ಮುಚ್ಚ ಬಾಯಿ ರಾಕ್ಷಸ. ನೀನು ಮಾಡಿದ ತಪ್ಪನ್ನು ಮುಚ್ಚೋದಕ್ಕಾಗಿ ಈ ಅಪೋದವನ್ನು ನಮ್ಮ ಮೇಲೆ ಹೊರಿಸಬೇಡ. ಮುಚ್ಚ ಬಾಯಿ ರಾಕ್ಷಸ. ಇಂತ ಮಾತನಾಡಿದರೆ ನಿನ್ನ ನಾಲ್ಗೆಯನ್ನ ಸೀಳಬೇಕಾಗುತ್ತೆ. ಅಣ್ಣ, ಇಂತ ಕೆಟ್ಟ ಹುಡುಗವನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಬಂದಕ್ಕಿಂತ ಸುಟ್ಟು ಹಾಕಣ್ಣ ಇವನನ್ನು. ಸುಟ್ಟು ಹಾಕಬೇಕಾದದ್ದು ಅವನಲ್ಲ ಶಿವರ್ಣ, ನಿನ್ನನ್ನ. ನೀನು ಬದುಕಿರಬಾರದು. ಸುವರ್ಣ ಕೊಂಡ ಆಡ್ಸ್ಬೇಡ್ರಿ, ನಮ್ ಸುವರ್ಣ ಕೊಂಡ ಆಡ್ಸಿ ಬರ್ತಿ ಆ ಗಜೇಂದ್ರ ಚಂಡ. ಏವ ತಂಗಿ ಒಳಗ ನಡಿ, ನಾ ಗೌಡ ಸಮಾಧಾನ ಮಾಡಿ ಹೇಳ್ಕೊಡ್ತೀನಿ. ಚಾಂಡ್ ಆಡ್ಸಕತ್ರ ಬದಲು ಗುಂಡ್ ಹಾಕ್ಬರ್ರಿ ಸಾವ್ಕಾರ. ಲೇ ತಿರ್ಸಟೆ, ಮೊದಲು ಎಲ್ಲರಿಗೂ ಗುಂಡು ಹಾಕಿ ಕೊಡು, ಆ ನಂತರ ಗಜೇಂದ್ರನ ಚಂಡು ಆರ್ಸೋಣಂತೆ. ಆಯ್ತಪ್ಪಾರ.
ನಮಸ್ಕಾರ ದನಿಗಳೇ, ನಮಸ್ಕಾರ. ವೆಲ್ಕಮ್ ಧರ್ಮರಾಜ್, ವೆಲ್ಕಮ್. ನೀನು ಬಂದ ಕಾರಣವಿದೆ ಗೌಡ್ರೆ, ಕಾರಣವಿದೆ. ಇಡೀ ರಾಜಕಾರಣಿಗಳನ್ನೆಲ್ಲ ನಿನ್ನ ಕಪ್ಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಈ ನಮ್ಮ ರೈತ ಜನರಿಗೆ ಸರ್ಕಾರದಿಂದ ಸೇರಬೇಕಾದ ಬೀಜ ಮತ್ತು ಗೊಬ್ಬರ ಸಾಲ ಸೌಲಭ್ಯನೆಲ್ಲ ನೀನೊಬ್ಬನೇ ಹೆಚ್ಚಾಕಿಕೊಂಡು ಬರ್ತಿರಲ್ಲ ಕತ್ತೆ. ನಾಚಿಕೆ ಆಗುದಿಲ್ಲವೇ ನಿನ್ನ ಹೇಸು ಜನ್ಮಕ್ಕೆ? ಲೇ ಕುತ್ತೆ, ಇಡೀ ರೈತರನ್ನೇ ನಡಗಿಸೋ ನನ್ನ ಗೆಳೆಯರ ಮುಂದೆ ನಿನ್ನ ಗಂಟೆ ಬಾರಿಸಿದರೆ ಏನು ಪ್ರಯೋಜನವಿಲ್ಲ. ಮೊದಲು ನಿನಗೆ ಏನು ಅನ್ಯಾಯವಿದೆ ಅದನ್ನು ಮೊದಲು ಅಷ್ಟೇ ಹೇಳು. ಲೇ ರೌಡ ರಾಜ, ನಮ್ಮಂತ ಬಡವರ ಆಸ್ತಿಯನ್ನು ಕಸಿದುಕೊಂಡು ಅದೇ ಆಸ್ತಿಯಲ್ಲಿ ಅನ್ಯಾಯದ ಅರಮನೆ ಕಟ್ಟಿಸಿ ಅದೇ ಅರಮನೆಯಲ್ಲಿದ್ದ ಕೋಟಾ ನೋಟನ್ನು ನಮ್ಮ ವಿಕ್ರಮನ ಕೈಗೆ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿಸಿ ಅವನನ್ನು ಜೈಲಿಗೆ ಕಳಿಸಿದ್ರೆ ನಿಮ್ಮನ್ನು ಸುಮ್ಮನೆ ಬಿಡ್ತಾನೆ ಅಂತ ತಿಳಿದುಕೊಂಡು ಈ ರೈತ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಲೇ ಧರ್ಮ್ಯ, ನನ್ನನ್ನು ಸೊಟ್ಟು ಹಾಕುತ್ತೇನೆ ಸಿಟ್ಟಿನ ಔಷಧದಲ್ಲೇ ಸಿಕ್ಕಂತೆ ಬಗಳ ಬೇಡಲ್ಲ. ನನ್ನನ್ನು ಮುಟ್ಟಲು ಬಂದರ ಕಟ್ಟಿ ಹಾಕಿ ಮೆಟ್ಟಿ ಶಿಳುವೆ ನಿನ್ನ ಕೆಟ್ಟ ಶರೀರವನ್ನು. ಲೇ ಮರುಗುಡಿ, ಕಟ್ಟಿ ಹಾಕ್ರಿ ಈ ಕೆಟ್ಟ ರೈತನನ್ನು. ಲೇ ಸೊಕ್ಕಿನ ಸಾಹುಕಾರ, ರೈತನೇ ರಾಷ್ಟ್ರದ ಸಂಪತ್ತು. ಈ ರೈತ ಭೂಮಿಯನ್ನು ಬಿತ್ತುತ್ತಿದ್ರೆ ಸತ್ತು ಹೋಗುತ್ತಾರೆ ನಿಮ್ಮಂತ ಬಣ್ಣ ಶ್ರೀಮಂತರು. ಈ ರೈತನನ್ನು ಕಟ್ಟಿ ಹಾಕಿ ನೆಟ್ಟಿ ಸೀಳಿದ್ರೆ ಹೊಟ್ಟಿಗೆನ್ನು ಮಾಡ್ತಿದ್ದೇನೋ ಆರಾಮ್. ಲೇ ತಿರುಬೋಕಿ ನನ್ನ ಮಗನೇ, ಚಿನ್ನದ ಗಣಿಯನ್ನು ಚಿಮ್ಮುವ ಶ್ರೀಮಂತನಿಗೆ ನಿನ್ನಂತ ರೈತನ ಅವಶ್ಯಕತೆ ಬೇಕಾಗಿಲ್ಲ. ಈಗ ನಿನ್ನನ್ನು ಯಾರು ಕಾಪಾಡಿಕೊಳ್ತಾರೆ ನಾನು ನೋಡಿಕೊಳ್ತೇನೆ. ಲೇ ಹಲ್ಕ ನನ್ನ ಮಕ್ಕಳ, ಈ ರೈತನನ್ನು ಕಟ್ಟಿ ಹಾಕಿದ್ರೆ ಹಸಿರು ಸಾಲು ಕಟ್ಟಿಕೊಂಡು ಉಸಿರುಗಟ್ಟಿ ದುಡಿಯುವ ಈ ನನ್ನ ರೈತ ಬಾಂಧವರು ನಿಮ್ಮನ್ನು ಮೆಟ್ಟಿನಿಂದ ಹೊಡಿತಾರೆ. ಎಚ್ಚರದಿಂದ ಮಾತನಾಡು. ಎಚ್ಚರ ನನಗೆ ಎಚ್ಚರಿಕೆ ಮಾತು ಹೇಳಿದ್ರೆ ಬೆಚ್ಚಿ ಬಿಡ್ತೇನೆ ಅಂತ ತಿಳಿದುಕೊಂಡಿಯೇನು ಬಾಂಡ ಬೈಟಿ ಮಗನೇ? ಲೇ ಮರುಗುಡಿ, ಇವನ ಮೈ ಚರ್ಮ ಬಿಚ್ಚಿ ಬಿಡುವವರಿಗೆ ಬಾರಿಸಿ ಬಿಡು ಬಡ ಬಿಕಾರಿ ನನ್ನ ಮಗನನ್ನು. ನಮ್ಮ ದನಿ ಮನೆಗೆ ಬಂದು ನಮ್ಗೆ ಸಿಕ್ಕಂತೆ ಮಾತನಾಡ್ತಿರುವ ಸ್ವಕ್ಕಿನ ಕೊನೆ. ಓ ತಾಳು ಮಗನೇ, ನನಗ್ ಸಿಟ್ಟು ಬಂದ್ರ ಸೆಲ್ ಹೊಡ್ದಂಗ್ ಹೊಡಿತೀನ್ರಿ ಸಾವುಕಾರ. ಬಿಟ್ಟು ಬಿಡ್ರಿ, ಒಂದು ಕೈ ನೋಡ್ಕೊಂಡ್ ಬಿಡ್ತೀನ್ರಿ ಅವನ. ಲೇ ನೀತಿಗಟ್ಟ ನಾಲ್ಕು ನನ್ನ ಮಕ್ಕಳ್ರ, ನನ್ನನ್ನು ಕಟ್ಟಿ ಹಾಕಿದ್ರೆ ನೀವೇನು ರೌಡಿಗಳ? ವೆಸ್ಟ್ ರೌಡಿಗಳು. ನನ್ನನ್ನು ಕಟ್ಟಿದ ಹಾಕೊಂಡು ಬಿಚ್ಚಿರೋರು ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕುತ್ತಾನೆ ಈ ರೈತನ ರಾಜ್ಯದಲ್ಲಿ. ಲೇ ಮರುಗುಡಿ, ಈ ಕೆಟ್ಟ ಸುಳೆ ಮಗನನ್ನು ಸುಡೋದಕ್ಕೆ ನಮ್ಮ ತೋಟದಲ್ಲಿ ಕಟ್ಟಿಗೆ ಹಣ್ಣು ಕೊಡಾಕು. ಸುಟ್ಟ ಬಿಡೋಣ ಕೆಟ್ಟ ಸೊಳೆ ಮಗನ. ಆಯ್ತ್ರಪ್ಪ, ಸೊಟ್ಟ ಹಾಕೊಂಬರ್ರಿ ಮಗನ ಹೆಣ ಎತ್ತು ನೋಡ್ಲಿ ಊರಾಗಿನ ಜನ.
ಲೇ ಧರ್ಮ್ಯ, ನಿನ್ನ ಸೊಕ್ಕು ಇನ್ನು ಅಡಗಿದಂತೆ ಕಾಣುತ್ತಿಲ್ಲ. ನಿನ್ನ ಸೊಕ್ಕು ಅಡಗಬೇಕಾದರೆ ನಾನು ತಕ್ಕ ಶಿಕ್ಷೆ ಕೊಡಲೇಬೇಕು. ಸಾಕು ನಿಲ್ಲಿಸು ಗೌಡ, ನಿನ್ನ ಶೋರಿತನ ಶೌರ್ಯವನ್ನು. ಇನ್ನೊಂದು ಏಟು ನಮ್ಮ ಮನನಿಗೆ ಬಿದ್ದಿದ್ದಾದರೆ ಈ ರೈತನ ಕೊಡ್ಲಿ ನಿನ್ನ ಕೊರಳಿಗೆ ಬಿದ್ದಿತ್ತು ಅಂತ ತಿಳಿದುಕೋ. ಲೇ ಗಜೇಂದ್ರ, ಗೌಡನ ಮನೆಗೆ ಬಂದು ಗರ್ಜಿಸಿ ಗಾಂಡುಗಳು ಹಿಡಿಯುತ್ತಿದ್ದರೆ ನಾವೇನು ಗಾಂಡುಗಳನ್ನು ತಿಳಿದುಕೊಂಡೇನು ಬಡ ಕುನ್ನಿ. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಇದೇ ಮಣ್ಣಲ್ಲಿ ಮಲಗಿಸಿ ಬಿಟ್ಟನು. ಬಲು ಎಚ್ಚರದಿಂದ ಮಾತನಾಡು. ಇದೇ ಮಣ್ಣಲ್ಲಿ ಚಿನ್ನ ಬೆಳೆಯೋ ನಮ್ಮನ್ನು ಹೂತ ಹಾಕಲು ಬಂದರೆ ನಿಮ್ಮೆಲ್ಲರನ್ನು ಕಣ್ಣ ಕೆತ್ತ ಕೈಯಲ್ಲಿ ಭಿಕ್ಷೆ ಪಾತ್ರೆ ಕೊಟ್ಟು ಇದೇ ನಮ್ಮೂರ ಗ್ರಾಮದ ಜಾತ್ರೆಯಲ್ಲಿ ಭಿಕ್ಷೆ ಬೇಡ ಹತ್ತದಿದ್ದರೆ ನನ್ನ ಹೆಸರು ಗೌಡನ ರಾಜ್ಯದಲ್ಲಿ ಆ ಬ್ರಶದ ಗಜೇಂದ್ರನೇ ಅಲ್ಲ. ಲೇ ಗಜೇಂದ್ರ, ನನ್ನನ್ನು ಮುಟ್ಟಲು ಬಂದರೆ ನಾನೇ ಗಂಡದೆಯ ಗಂಡೆಂದು ಹಾರಾಡಬೇಡ. ಹಾರಾಡಿದರೆ ಹಾರಿ ಹೋಗೋದು ನಿಮ್ಮಿಬ್ಬರ ಪ್ರಾಣ ಪಕ್ಷೆ. ಲೇ ನೀಚ ಗೌಡ, ನಾನೇ ಬಂಡನೆಂದು ಪುಂಡತನ ತೋರಿಸಿ ಗುಂಡು ಹಾಕಲು ಬಂದರೆ ಈ ರೈತನ ಕೊಳ್ಳಿ ನಿನ್ನ ಕೊರಳಿಗೆ ಬಿದ್ದಿತ್ತು ಎಂದು ತಿಳಿದುಕೋ. ಏ ನಮ್ಮ ಮಟ್ಟ ಹಾಕ್ತಾನಂತ ಬಂದಾರ. ನಮ್ಮ ಗೌಡ್ರ ಮನೆಗೆ ಎಷ್ಟೋ ಜನ ಚಟ್ಟ ಕಟ್ಕೊಂಡು ಹೋಗ್ಯಾರ. ನಮ್ಮ ಗೌಡ್ರಿಗೆ ಒಂದ್ ಸಲಾಮ್ ಹೊಡೆದೋಗು. ಸೋಮನೆ ಹೋಗಲು ಬಂದ ತಿರ್ಸಟ್ಟಿ ಕಟ್ಟಿ ಹಾಕಿರುವ ನಮ್ಮನ್ನು ಬಿಡಿಸಿಕೊಂಡು ಹೋಗೋದಕ್ಕಾಗಿ ಬಂದಿದ್ದಾನೆ. ಈ ಕಲಿಯುಗದ ಗಜಕ್ಕೆ ಸರಿ ಸೋಮನೆ ನಮ್ಮನ್ನು ಬಿಡ್ಬೇಕು ಸರಿ ಒಂದು, ಇಲ್ಲದಿದ್ದರೆ ನಿಮ್ ಹೆಣ ಬೀಳೋದು ಒಂದು. ಸಾವುಕಾರ ಲಗುನ ಬಿಟ್ಟು ಬರ್ರಿ. ಇದಕ್ಕ ಸಪಾಟ್ ಮಾಡುವಂಗ ಕಾಣ್ತಾನ್ರಿ. 3 ಹಾದಿ ಮಣ್ಣು ತಿನ್ನುವಂಗ ಕಾಣ್ತೈತ್ರಿ. ಲೇ ರಾಜ, ಬಿಚ್ಚಿ ಬಿಡು ಆ ಬಡವನನ್ನು. ಆಯ್ತು ಬಾ, ಈಗಲೇ ಬೆಚ್ಚಿ ಬಿಡುತ್ತೇನೆ. ಲೇ ದುಷ್ಟ ಗೌಡ, ಮತ್ತೆ ನನ್ನ ಮನೆ ತಲೆ ಮೇಲೆ ಅನ್ಯಾಯ ಮಾಡಿದಾದರೆ ನಿಮ್ಮನ್ನೆಲ್ಲರೂ ಮಣ್ಣು ಮುಗಿಸಲು ಬಂದೇ ಬರುತ್ತಾನೆ. ಈ ಕಲಿಯುವುದ ಗಜಕ್ಕೆ ಸರಿ ಆಯ್ತು, ನಡೆಯೋಣ ಹೋಗೋಣ. ಬಾತಮ್ಮ ಹೋಗೋಣ. ಹೋಗು ಗಜೇಂದ್ರ, ಹೋಗು. ನಿನಗೊಂದು ಸಮಯ ಸಾಧಿಸಿ ನಾ ಸಾವಿನ ಹಾದಿ ತೋರಿಸಲೇಬೇಕು. ಸಾವಿನ ಹಾದಿ ತೋರಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೌಡಿ ರಾಜನೇ ಅಲ್ಲ. ಹೋಗು ಗಜ, ಹೋಗು. ಈ ಶೇಡಿನ ಪ್ರತಿಕಾರ ನಾನು ತೀರಿಸಿಕೊಳ್ಳಬೇಕಾದ್ರೆ ನಾಳೆ ಸೂರ್ಯ ಮುಳುಗೋದ್ರೊಳಗ ಹಾಗೆ ನಿನ್ನ ಹೆಂಡತೆ ಶೀಲಾರಣ ಅಂದಾಗ ಮುಗಿಯುವುದು ಈ ಗೌಡನ ಹಠ. ಆ ನಂತರ ಮುಗಿಯುವುದು ನಿನ್ನೆ ಘಟ್ಟ. ಲೇ ಶೆಟ್ಟಿ, ನಡಿ ಹೋಗೋಣ. ನಡಿ ಸಾಕೋರ ಹೋಗೋಣ.